ಇದು ಎರಡು ಅಡಿಲಿ ಮೊಸಳೆ ಇದೆ ಅಂತ ನನಗೆ ಕನ್ಫರ್ಮ್ ಇದೆ. ಎಲ್ಲರೂ ಹೇಳ್ತಾ ಇದ್ದಾರೆ ಅಲ್ಲಿ ಮೊಸಳೆ ಇಲ್ವೇ ಇಲ್ಲ, ಇರಕ್ಕೆ ಚಾನ್ಸೇ ಇಲ್ಲ ಅಂತ. ಸೊ ನಾನು ಹಗ್ಗ ಎತ್ಕೊಂಡು ಜೆ ಸಿ ಬಿ ಒಳಗಡೆ ಅಂದರೆ ಹಿಟಾಚಿ ಒಳಗಡೆ ಹತ್ತಿ ಮೊಸಳೆ ಹತ್ರ ಹೋದೆ. ತಿರುಗ್ಬಿಟ್ರೆ ಡ್ರೆಸ್ ತ್ರೋಲ್ ಆಗ್ಬಿಟ್ರೆ ನಮ್ಮ ಕೈಯೇ ಕಟ್ಟಾಗಿ ಬಂದ್ಬಿಡುತ್ತೆ, ಅಷ್ಟು ಪವರ್ ಇರುತ್ತೆ ಮೊಸಳೆಗೆ. ಯಾವಾಗ ಮೊಸಳೆ ಹಿಂಗೆ ಹೋಯ್ತಾ ಐತೆ ನಾನು ಹಿಂಗೆ ಬರ್ತಾ ಇದ್ದೀನಲ್ಲ ನನಗೆ ಹೆದರಿಕೆ ಆಗಕ್ಕೆ ಶುರುವಾಯಿತು. ಮೊಸಳೆ ಮೇಲೆ ಕೂತ್ಕೊಂಡು ಅದಕ್ಕೆ ನಮ್ಗೆ ಎಲ್ಲೆಲ್ಲಿ ಬೇಕು ಅಲ್ಲೆಲ್ಲ ಹಗ್ಗ ಹಾಕಿ ಮೇಲ್ಗಡೆ ಎತ್ಕೊಂಡ್ಬಂದ್ವಿ. ಇದನ್ನ ಕಾಲು ಏನಿದು ಇಷ್ಟೊಂದು ಸ್ಮೂತ್ ಆಗೈತಲ್ಲ ಅಂದ್ಬಿಟ್ಟು ಸ್ವಲ್ಪ ಬಗ್ ನೋಡೋರು ಒಂದು ಕಾಲಿಲ್ಲ. ರಾಮಾನುಜ ರೋಡ್ 14 ಕ್ರಾಸು. ಮಧು ಅನ್ನೋರು ನನಗೊಂದು ಫೋನ್ ಮಾಡ್ತಾರೆ, ಅಣ್ಣ ಮೊಸಳೆ ಬಂದ್ಬಿಟ್ಟೈತೆ ಬನ್ನಿ ಅಂತ. ನಾನೆಲ್ಲೋ ತಮಾಷೆ ಮಾಡ್ತಾ ಇರಬೇಕು ಅಂತ ಸುಮ್ಮನಾದೆ. ಇಲ್ಲ ಅಣ್ಣ ದಯವಿಟ್ಟು ಬೇಗ ಬನ್ನಿ ಅಂದರು. ಸರಿ ಹೋದೆ, ಹೋಗಿ ನೋಡಿದೆ, ಏನೂ ಕಾಣಿಸ್ಲಿಲ್ಲ ನನಗೆ. ಒಂದು ಸತಿ ಹೋದೆ, ಎರಡು ಸತಿ ಹೋದೆ. ನನಗೆ ಅಂದರೆ ಯಾವುದಾದ್ರು ಒಂದು ಕುರುಹು ಸಿಕ್ಕಿದ್ರೆ ಅಲ್ಲಿ ಇದೆ ಅಂತ ಹೇಳ್ಬೋದು. ಅಂದರೆ ಅವ್ರಿಗೆ ಕಾಣಿಸ್ತಾ ಇದೆ, ನನಗೆ ಕಾಣಿಸ್ತಾ ಇಲ್ಲ ಅಂದರೆ ನಂದು ಟೈಮ್ ತಪ್ಪು. ಅಂದರೆ ಯಾವುದೇ ಒಂದು ಮೊಸಳೆ ಅದು 2-3 ಗಂಟೆ ಬಿಸಿಲು ಬೇಕೇ ಬೇಕು. ಆಯಿತು ನೋಡೋಣ, ಒಂದು ಟೈಮ್ ಟೇಬಲ್ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಬೆಳಗ್ಗೆ 8 ಗಂಟೆ, 11 ಗಂಟೆ, ಮಧ್ಯಾಹ್ನ 2, 4 ಈ ಥರ 4 ದಿನಕ್ಕೆ 4-5 ಸರಿ ಅಲ್ಲಿ ಹೋಗೋಕ್ಕೆ ಶುರು ಮಾಡಿದೆ. ಒಂದು 2 ಸತಿ ಕಾಣಿಸ್ತು, ಕನ್ಫರ್ಮ್ ಆಯಿತು. ಬಟ್ ಹಿಡಿಬೇಕು, ಹೆಂಗೆ ಹಿಡಿಯೋದು? ಅದು ದೊಡ್ಡ ಚಾನಲ್ಲು, ತುಂಬ ಘಮ ಘಮ ಅನ್ನೋ ನೀರು, ಮೋರಿ ನೀರು. ಅಲ್ಲಿ ಹೋದರೆ 4 ದಿನ ಸ್ನಾನ ಮಾಡಿದ್ರು ವಾಸನೆ ಹೋಗದೆ ಇರೋಷ್ಟು ನಾರ್ತಾ ಇತ್ತು. ಅಲ್ಲಿ ಹಿಡಿಯೋಕ್ಕೆ ಚಾನ್ಸ್ ಇಲ್ಲ ಅಂತ ಗೊತ್ತಾಯಿತು. ಸರಿ ಏನು ಮಾಡೋದು ಅಂತ ಯೋಚನೆ ಮಾಡಿದೆ. ಆಮೇಲೆ ಅದು ಬಾಸ್ಕಿಂಗ್ಗೆ ಬೇಕೇ ಬೇಕು, ಬರಲೇಬೇಕು. ಬಟ್ ಏನು ಮಾಡುತ್ತೆ ಅಂದರೆ ಮೊಸಳೆಗಳು ಅದು ಒಂದು ಜಾಗ ಇಟ್ಕೊಂಡ್ರೆ ಸೇಫ್ ಅಂತ ಅನಿಸಿದ್ರೆ ಅಲ್ಲೇ ಬಂದು ಬಾಸ್ಕ್ ಮಾಡುತ್ತೆ. ನಾನು ಬಾಸ್ಕಿಂಗ್ ಏರಿಯಾ ಅದು ಏನು ಬರುತ್ತೆ ಅದನ್ನು ನಾನು ಫಸ್ಟು ನೋಟ್ ಮಾಡಿಕೊಂಡು ಆ ಜಾಗದಿಂದ ನಾವು ಎಲ್ಲಿ ಬಂದರೆ ಹೆಂಗೆ ಅದನ್ನು ಹಿಡಿಬೋದು ಅಂತ ಪ್ಲ್ಯಾನ್ ಮಾಡಿದೆ. ದಿನ ನಾನು ಮಧುವಣ್ಣ ದಿನ ಹೋಗ್ತಾ ಇದ್ವಿ, ನೋಡ್ತಾ ಇದ್ವಿ, ಬಟ್ ಸಿಗ್ತಾ ಇರಲಿಲ್ಲ. ಒಂದು ದಿನ ಏನಾಯಿತು, ಅವತ್ತು ಅಲ್ಲಿ ಅಕ್ಕಪಕ್ಕ ತುಂಬ ಆಟ ಆಡಿಸ್ಬಿಟ್ಟಿದ್ದಾರೆ, ಅದಕ್ಕೆ ಕಾಣಿಸ್ತು ಅಂದ್ಬಿಟ್ಟು ಅದು ಉಸಿರು ತಗೊಳಕ್ಕೂ ಆಗಿಲ್ಲ, ಮೇಲ್ಗಡೆ ಬಂದು ಬಾಸ್ಕ್ ಮಾಡೋಕ್ಕೂ ಆಗಲಿಲ್ಲ. ಅವತ್ತು ಏನಾಯಿತು, ಮಧ್ಯಾಹ್ನ ಒಳ್ಳೆ ಬಿಸಿಲಿತ್ತು, ಬರಲೇಬೇಕಿತ್ತು ಮೇಲೆ. ನಮಗೂ ಅದೇ ಒಂದು ಚಾನ್ಸ್ ಸಿಕ್ತು, ಬಂತು ಮೇಲೆ. ಬಂದು 1.5 ಗಂಟೆ ಅಲ್ಲೇ ಇದೆ. ಆಯಿತು, ನಾವೇನು ಅವತ್ತು ರೆಡಿ ಆಗಿರಲಿಲ್ಲ, ಹಂಗೂ ಎಲ್ಲ ಹಗ್ಗ ಎಲ್ಲ ತಂದು ಎಲ್ಲ ರೆಡಿ ಮಾಡಿ ಹೋಗೋಷ್ಟರಲ್ಲಿ 1/2 ಗಂಟೆ ಆಯಿತು. ಅಲ್ಲೇ ಇತ್ತು 1/2 ಗಂಟೆ, ಆದರೂ ಅದ್ರ ಮೇಲೆ ಇದೆ. ಮಾತಾಡಿದ್ರು ಏನೂ ಮಾಡ್ತಾ ಇಲ್ಲ, ಕಲ್ಲು ಹೊಡೆದ್ರು ಏನೂ ಮಾಡ್ತಾ ಇಲ್ಲ, ಆ ಕಡೆಯಿಂದನೂ ಡಿಸ್ಟರ್ಬ್ ಮಾಡ್ತಾ ಇದ್ದಾರೆ, ಅಲ್ಲೇ ಇತ್ತು. ಇವತ್ತು ಹಿಡದೇ ಬಿಡೋಣ ಅಂತ ನಾನು ಮಧು ಅಣ್ಣ ಹೋದ್ವಿ. ಅಷ್ಟರಲ್ಲಿ ಏನಾಯಿತು, ಆ ಕಡೆಯಿಂದ ಯಾವನ ಮುಂದೆ ಬಂದ ಒಳಗಡೆ ಹೊರಟೋಯ್ತು. ಅವತ್ತು ಫಿಲ್ಮ್ ಫ್ಲಾಪ್ ಆಯಿತು. ಸರಿ ಆಯಿತು ಅಂತ ಸುಮ್ಮನೆ ಆದೆ. ಅಂದರೆ ನನಗೆ ಬಾಸ್ಕಿಂಗ್ ಏರಿಯಾನ ಸ್ಟಡಿ ಮಾಡೋಕ್ಕೆ ಮಿನಿಮಮ್ 1-5 ದಿನ ಬೇಕಾಯಿತು ಆ ಜಾಗಕ್ಕೆ ಬಂದೇ ಬರುತ್ತೆ ಅಂತ. ಮಧು ಅಣ್ಣ ಬೆಳಗ್ಗೆ ಹೋಗ್ತಾಯಿದ್ರು, ನಾನು ಹೋಗೋಕ್ಕಾಗಲಿಲ್ಲ ಅಂದರೆ ಅವರು ಹೋಗ್ತಾಯಿದ್ರು, ಅವರು ಹೋಗೋಕ್ಕಾಗಲಿಲ್ಲ ಅಂದರೆ ನಾನು ಹೋಗ್ತಾಯಿದ್ವಿ. ಸಂಜೆ ಅಂತೂ ಇಬ್ಬರು ಹೋಗಿ ಮೊಸಳೆ ನೋಡದೆ ಬರ್ತಾ ಇರಲಿಲ್ಲ. ಸರಿ ಆಯಿತು ಅಂದ್ಬಿಟ್ಟು ಅಲ್ಲಿಂದ ಆ ಬಾಸ್ಕಿಂಗ್ ಏರಿಯಾ ಏನಿದೆಯಲ್ಲ ಅದು ನಮಗೆ 8-10 ಅಡಿ ಬರುತ್ತೆ. ಆ ಜಾಗಕ್ಕೆ ದಿನ ಮೊಸಳೆ ಬರ್ತಾನೆ ಇತ್ತು. ಅಲ್ಲಿ ಇಳಿಯೋಕ್ಕಾಗಲ್ಲ, ಯಾಕಂದರೆ 10 ಅಡಿ ಮೋರಿ, 20 ಅಡಿ ಅಗಲ ಇದೆ, 10 ಅಡಿ ಆಳ ಇದೆ, ತುಂಬ ಶಿಲ್ಟ್ ಇತ್ತು. ನಾವು ಕಾಲು ಹಾಕಿದ್ರೆ ಕಾಲು ಹೋಗ್ತಾನೆ ಇರುತ್ತೆ. ಅದಕ್ಕೋಸ್ಕರ 2 JCB ಬೇಕಿತ್ತು, ಯಾಕಂದರೆ ಆ ಮೋರಿ ನೀರು ಏನು ಬರ್ತಾ ಇದೆಯಲ್ಲ ಅದನ್ನು ಫಸ್ಟು ನಾವು ಡೈವರ್ಟ್ ಮಾಡಬೇಕು. ಆ ಡೈವರ್ಟ್ ಮಾಡಿ ಈ ನೀರು ಖಾಲಿಯಾಗಬೇಕು, ಅದನ್ನು ಡೈವರ್ಟ್ ಮಾಡಿ ಈ ನೀರು ಖಾಲಿಯಾಗಿ ಮೊಸಳೆ ಹಿಡಿಯೋದು ಒಂದೇ ದಿನದಲ್ಲಿ ಆಗಬೇಕು. ಅಕಸ್ಮಾತ್ ಏನಾದರೂ ಅದು ಒಂದು ದಿನ ಅಂದರೆ ಒಂದು ನೈಟು ಅದಕ್ಕೆ ಟೈಮ್ ಕೊಟ್ಟರೆ ಅದೆಲ್ಲಾದರೂ ಬೇರೆ ಕಡೆ ಹೋಗಿ ಸೇರ್ಕೊಳ್ಳುತ್ತೆ, ಪುನಃ ಅಲ್ಲೇ ಬರುತ್ತೆ. ಆಯಿತು, ಬೆಳಗ್ಗೆ 8-8:30 ಅಲ್ಲಿ ಕಾರ್ಪೊರೇಟ್ರು ಮತ್ತು ಅರಣ್ಯ ಸಿಬ್ಬಂದಿಗಳು ನಮ್ಮ CF ಸರ್ರು ಎಲ್ಲ ಬಂದರು. ಆ ಮೋರಿ ಏನಿದೆಯಲ್ಲ ಅದನ್ನು ಡೈವರ್ಷನ್ ಮಾಡೋಕ್ಕೆ ಶುರು ಮಾಡಿದ್ವಿ. ಇನ್ನೊಂದು JCB ಏನಿದೆ ಹಿಟಾಚಿನ ನಾವು ತೊಗೊಂಡು ಮೊಸಳೆ ಇರೋ ಜಾಗಕ್ಕೆ ಬಂದ್ವಿ. ಅಲ್ಲೇ ಮೊಸಳೆ ಇರೋ ಕಡೆಯೇ ಇಳಿದ್ರೆ ರೈಟ್ಗೂ ಹೋಗ್ಬೋದು, ಲೆಫ್ಟ್ಗೂ ಬರ್ಬೋದು. ಅದಕ್ಕೆ ನಾವೇನು ಮಾಡಿದ್ವಿ, ರೈಟ್ ಸೈಡಿಂದ ಕ್ಲಿಯರ್ ಮಾಡ್ಕೊಬಂದ್ವಿ. ಲೆಫ್ಟ್ ಸೈಡಲ್ಲಿ ಇನ್ನೊಂದು JCB ಇತ್ತು ಮತ್ತು ಬಲೆ ಎಲ್ಲ ಹಾಕಿದ್ವಿ. ಅಲ್ಲಿ ಮೊಸಳೆ ಇದೆ ಅಂತ ಕನ್ಫರ್ಮ್ ಆಯಿತು. ಅದು ಏನು 20-30 ಅಡಿ ಇದ್ದಿದ್ದು ಬಂತು, 5 ಅಡಿ ಆಯಿತು, 3 ಅಡಿ ಆಯಿತು, 2 ಅಡಿಗೆ ಬಂತು. ಅಷ್ಟೆಲ್ಲ ನನಗೆ ಕಾನ್ಫಿಡೆಂಟ್ ಇದೆ, ಯಾಕಂದರೆ ಯಾವ್ದಾದ್ರು ಒಂದು ಕೆಲಸ ಮಾಡಬೇಕಾದ್ರೆ ನಮಗೆ ಕಾನ್ಫಿಡೆಂಟ್ ಇಲ್ಲದೆ ಹೋದರೆ ಯಾವುದ್ರಲ್ಲೂ ನಾವು ಸಕ್ಸಸ್ ಆಗೋಲ್ಲ. ಏನಾಯಿತು, ಅದು 2 ಅಡಿಲಿ ಮೊಸಳೆ ಇದೆ ಅಂತ ನನಗೆ ಕನ್ಫರ್ಮ್ ಇದೆ. ಎಲ್ಲರೂ ಹೇಳ್ತಾ ಇದ್ದಾರೆ ಅಲ್ಲಿ ಮೊಸಳೆ ಇಲ್ವೇ ಇಲ್ಲ, ಇರೋಕ್ಕೆ ಚಾನ್ಸೇ ಇಲ್ಲ ಅಂತ. ನನಗೆ ಒಂಥರ ಅಂದರೆ ಅಷ್ಟು ಜನ ಇದ್ದಾರೆ, JCB ಬಂದಿದೆ, ಎಲ್ಲರೂ
ನಾವು ಆ ವಿಡಿಯೋಕ್ಕೆ ಹೋಗಿನೇ ಹಾವು ಸಿಗಲಿಲ್ಲ ಅಂದರೆ ಜನಗಳು ಬೈತಾರೆ. ಇನ್ನು ಮೊಸಲೇ ಹಿಡಿಯೋಕ್ಕೆ ಬಂದು ಅಷ್ಟೊಂದು ಜನ ಸೇರಿದ್ದಾರೆ, ಅಕಸ್ಮಾತ್ ಅವತ್ತು ಬಿಟ್ಬಿಟ್ರೆ ಜನಗಳು ಏನು ಅನ್ಕೋತಾರೋ ಅಂತ ಒಂದು ಮನಸ್ಸಲ್ಲಿ ತುಂಬ ಒಂದು ಫೀಲಿಂಗ್ ಇತ್ತು. ಆಮೇಲೆ ಸರಿ ಆಯಿತು, ಕೊನೆಗೆ ನಿಲ್ಸನ ಅಂತ ಹೇಳಿದ್ರು, ಬೇಡ ಬೇಡ ಇನ್ನೇನು ಎರಡು ಅಡಿ ಇದೆ ಕ್ಲೀನ್ ಮಾಡಿ ಅಂದರು. ಸ್ವಲ್ಪ ಒಂದು ಬಕೆಟ್ ಎತ್ತಿ ಮೇಲುಗಡೆ ಹಾಕಿದ್ರು ಮೋಸ್ಟ್ಲಿ ಅದು ಎಲ್ಲಿತ್ತು ಕರೆಕ್ಟಾಗಿ, ನಾನು ಎಲ್ಲಿ ನಿಂತಿದ್ದೆನಲ್ಲ, ನಾನು ಎಲ್ಲಿ ಅದನ್ನು ಬರುತ್ತೆ ಅಂದ್ಕೊಂಡಿದ್ದೆ ಅಲ್ಲೇ ಬಂದು ಕೂತ್ಕೋತು. ಆವಾಗ ಕನ್ಫರ್ಮ್ ಆಯಿತು. ಆ ಜೆ ಸಿ ಬಿ ಡ್ರೈವರ್ಗೆ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ, ಯಾಕಂದರೆ ಒಳಗಡೆ ಬಂದುಬಿಡುತ್ತೋ ಅಂತ ಅವ್ನು ಗಾಬರಿಲಿ ಏನು ಮಾಡಿಬಿಟ್ಟ ಸ್ವಲ್ಪ ಅದನ್ನು ಗಾಬರಿ ಮಾಡಿಬಿಟ್ಟ. ಆ ಹಿಟಾಚಿ ಮಧ್ಯ ಎರಡು ಚೈನ್ ಮಧ್ಯ ಗ್ಯಾಪ್ ಬರುತ್ತೆ, ಆ ಚೈನ್ ಮಧ್ಯದಿಂದ ಹಿಂದೆ ಹೋಗಿ ಕೂತ್ಕೊಬಿಡ್ತು. ಕಾಣಿಸ್ತಾನೇ ಇಲ್ಲ, ಫುಲ್ ಪ್ಲಾಸ್ಟಿಕ್ಕು, ಫುಲ್ಲು ಬೆಂಡ್ಗಳು ಎಲ್ಲ ತೇಲ್ತಾ ಇದೆ. ಮೊಸಲೇ ಎಲ್ಲ ಐತೆ ಗೊತ್ತಾಗಲಿಲ್ಲ. ಏನು ಮಾಡೋದು ಏನು ಮಾಡೋದು ಯೋಚನೆ ಮಾಡಿದೆ. ಸ್ವಲ್ಪ ಮುಂದೆ ಇತ್ತಲ್ಲ ಆ ಏನು ಒಂದು ಅಡಿ ಗ್ಯಾಪ್ ಇದೆ ಅದನ್ನೆಲ್ಲ ಕ್ಲಿಯರ್ ಮಾಡಿಕೊಂಡು ಅಲ್ಲಿ ನಾಲ್ಕು ಜನಕ್ಕೆ ನಿಲ್ಲಿಸಿ ಮಿಷಿನ್ನ ಆಫ್ ಮಾಡಿಸಿದ್ವಿ. ಯಾಕಂದರೆ ಅದು ಪುನಃ ಬರಲೇಬೇಕು, ಎರಡು ಅವರ್ ಮೂರು ಅವರ್ ಆಗಲಿ ಬರಲೇಬೇಕು. ಸರಿ ಆಯಿತು, ನಾವು ವೆಯ್ಟ್ ಮಾಡಿದ್ವಿ ಬರಲೇ ಇಲ್ಲ. ಒಂದು ಯಾವುದೋ ಒಂದು ದೊಡ್ಡ ಒಳಗಡೆ ಬರೋ ಇದೆ, ಅದು ಒಳಗಡೆ ಹೋಗಿ ಕೂತ್ಕೊಬಿಟ್ಟಿದೆ. ಸರಿ ಇನ್ನೇನು ಮಾಡೋದು, ಸರಿ ಆಯಿತು, ಆ ಜಿ ಸಿ ಬಿ ಹೋಗ್ತಾ ಇದ್ದಿದ್ದು ರೂಟಿಂದ ತಿರುಗಿಸಿ ವಾಪಸ್ ಬರೋಕ್ಕೆ ಶುರು ಮಾಡಿದ್ವಿ. ವಾಪಸ್ ಅವ್ನು ಮಾಡಬೇಕಾಗಿರೋದು ಒಂದೇ, ಅವ್ನಿಗೆ ಹೇಳಿದೆ ನೀನು ರೈಟಿಂದ ಲೆಫ್ಟಿಗೆ ಬಾ, ಲೆಫ್ಟಿಂದ ರೈಟಿಗೆ ಬಾ, ಫುಲ್ ಫಾಸ್ಟಲ್ಲಿ ಮಾಡ್ಕೊಂಡು ಬಾ ಅಂತ. ಫುಲ್ ಫಾಸ್ಟಾಗಿ ಮಾಡ್ಕೊಂಡು ಬಂದ ಮೊಸ್ಲೇಗೆ ಟಚ್ ಆಯಿತು, ಪುನಃ ತೋಟದ ಒಳಗಡೆ ಬಂದ್ಬಿಡ್ತು. ನಾನು ಇದ್ದಿದ್ದ ಜಾಗದಿಂದ ಪುನಃ ಆ ಕಡೆ, ಅಂದರೆ ಈ ಏನು ಚಾನಲ್ ಇದೆ ಈ ಸೈಡಿಂದ ನಾನು ಈ ಸೈಡಿಗೆ ಬರಬೇಕಾದ್ರೆ ಒಂದೂವರೆ ಮೂರು ಕಿಲೋಮೀಟ್ರ್ ಸುತ್ಕೊಂಡು ಬರಬೇಕು. ಎರಡು ಸತಿ ಹಂಗೆ ಓಡೋದೆ ಕಾಣಿಸೋ ತಕ್ಷಣ. ಬಟ್ ಏನು ಅಂದರೆ ನಾನು ಹೋಗೋ ಟೈಮಲ್ಲಿ ಅಲ್ಲಿ ಯಾರು ಗಲಾಟೆ ಮಾಡ್ತೀವಿ, ಪುನಃ ಒಳಗಡೆ ಬತ್ತಾಯಿತು. ಈಗ ಆದರೆ ಆಗಲ್ಲ ಅಂದ್ಬಿಟ್ಟು ನೆಕ್ಸ್ಟು ಮೊಸಳೆ ಕಾರಣದ ತಕ್ಷಣ ನಾನೇನು ಮಾಡಿದೆ, ನಾನು ಮತ್ತು ಗಿರಿಯಣ್ಣ ಝೂವಲ್ಲಿ ಇದ್ದಾರೆ, ಅವರು ಕ್ರೊಕೊಡೈಲ್ ಮನೆಯಲ್ಲೇ ಇದ್ದಾರೆ, ನಾನು ಅವರು ಏನು ಮಾಡಿದ್ವಿ, ಫಸ್ಟು ಅವರು ಬೇಡ ಶಿವು ಇಲ್ಲಿ ಹೋಗೋದು ಬೇಡ ಹಂಗೆ ಹೋಗೋಣ ಅಂದರು. ಅಣ್ಣ ನೀವು ಹಂಗೆ ಬನ್ನಿ ನಾನು ಇದರಲ್ಲೇ ಹೋಗ್ತೀನಿ ಅಂದ್ಬಿಟ್ಟು ಫಸ್ಟು ನಾನು ಹಗ್ಗ ಎತ್ಕೊಂಡು ಜೆ ಸಿ ಬಿ ಒಳಗಡೆ, ಅಂದರೆ ಹಿಟಾಚಿ ಒಳಗಡೆ ಹತ್ತಿ ಮೊಸಳೆ ಹತ್ರ ಹೋದೆ. ಆ ಕಡೆ ಪ್ರದೀಪ್ ಇದ್ದರು, ಯಾಕಂದರೆ ಯಾವುದೇ ಒಂದು ಕೆಲಸ ಆಗಲಿ ಅಂದರೆ ಕೋಆರ್ಡಿನೇಷನ್ ಇರಬೇಕು ನಮ್ಮಲ್ಲಿ. ಆಮೇಲೆ ಹೆಬ್ಬ, ದೊಡ್ಡ ದೊಡ್ಡ ಹೆಬ್ಬಾವುಗಳಾಗಲಿ ಮೊಸಳೆ ಆಗಲಿ ಒಬ್ಬನ ಕೈಲಿ ಆಗಲ್ಲ, ತುಂಬ ಸ್ಟ್ರಾಂಗ್ ಇರುತ್ತೆ ಅದು. ಅದು 12-13 ಅಡಿ ಉದ್ದ ಇತ್ತು, ಒಬ್ಬನ ಕೈಲಿ ಆಗಲ್ಲ ಅಂತ ಗೊತ್ತು. ಅದಕ್ಕೆ ಪ್ರದೀಪ್ ಅವರು ಇದ್ದರು, ಈ ಕಡೆ ಝೂ ಟೀಮ್ ಇತ್ತು, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಇದ್ದರು. ಏನು ಮಾಡೋದೆ, ಹಿಟಾಚಿಲೇ ಹೋಗಿ ಬಕೆಟ್ ಒಳಗಡೆ ನಿಂತ್ಕೊಂಡು ಈ ಕಡೆಯಿಂದ ಹಗ್ಗ ಹಾಕಿದೆ, ಎಳಿಬೇಕು ಮಿಸ್ ಆಯಿತು. ಇನ್ನೊಂದು ಸತಿ ಹಾಕಿ ಆ ಕಡೆ ಪ್ರದೀಪ್ ಅವರು ಬಂದರು, ಅವ್ರು ಸ್ವಲ್ಪ ಸಪೋರ್ಟ್ ಕೊಟ್ಟರು, ಎಳದಿ ಲಾಕ್ ಮಾಡಿ ಆಯಿತು. ಈಗ ಮೊಸಳೆ ಲಾಕ್ ಆಗಿದೆ, ಬಟ್ ನಮ್ಗೆ ಎಲ್ಲಿ ಆ ಎರಡು ಕೋರೆ ಅಲ್ಲಿ ಬರುತ್ತಲ್ಲ ಅಲ್ಲಿ ಒಳಗಡೆ ಹೋಗಿ ಅದು ಲಾಕ್ ಆಗಬೇಕು ಹಿಂದ್ಗಡೆ. ಆವಾಗ ಮೊಸಳೆ ಯಾವುದೇ ಕಾರಣಕ್ಕೂ ಅಲ್ಲಿಂದ ಎಸ್ಕೇಪ್ ಆಗೋಕ್ಕೆ ಚಾನ್ಸ್ ಇಲ್ಲ. ಒಂದು ಹಗ್ಗ ಹಾಕಿದ್ದೀವಿ, ಇನ್ನೊಂದು ಹಗ್ಗ ಈ ಸೊಂಟಕ್ಕೆ ಹಾಕಬೇಕು, ಆವಾಗ ನಮಗೆ ಗ್ಯಾರಂಟಿ ಮೊಸಳೆ ಎಲ್ಲೂ ಹೋಗಲ್ಲ ಅಂತ. ಜಾಸ್ತಿ ಎಳಿಯೋದು ಮಾಡೋದು ಲೂಸ್ ಬಿಡೋದು ಮಾಡಿದ್ರೆ ಮೊಸಳೆ ಅದು ಸ್ವಲ್ಪ ಹಿಂಗೆ ಮಾಡಿ ಹೊರಟೋಗುತ್ತೆ. ಸರಿ ಆಯಿತು ಅಂತ ನಾನು ಪುನಃ ಜೆ ಸಿ ಬಿಲಿ ಪುನಃ ಬಂದ್ವಿ. ಪುನಃ ಬಂದು ಸೊಂಟಕ್ಕೆ ಒಂದು ದಾರ ಹಾಕಿದ್ವಿ, ದಾರ ಹಾಕಿ ನಮ್ಮ ಕಡೆ ಬಂತು. ಅದು ಮೊದಲೇ ಹೇಳಿದ್ನಲ್ಲ, ಮೇಲುಗಡೆ ಏನು ದಾರ ಹಾಕಿದ್ದು ಸರಿಯಾಗಿ ಹಾಕಿರಲಿಲ್ಲ, ಅದು ಲಾಕ್ ಆಗಬೇಕು, ಎರಡೂ ಜಾ ಲಾಕ್ ಆಗಬೇಕು, ಇಲ್ಲಾಂದರೆ ನಮ್ಮ ಕೈಗೆ ಏನಾದರೂ ಹೊರಟೋಗುತ್ತೆ. ನೀವು ನೋಡಿರ್ಬೋದು ಡೆತ್ ರೋಲ್ ಅಂತ ಹೇಳ್ತೀವಿ, ಅಕಸ್ಮಾತ್ ಏನಾದರೂ ಕೈ ಹೋಗಿ ಅಕಸ್ಮಾತ್ ಅದು ತಿರುಗಿಬಿಟ್ರೆ ಡೆತ್ ರೋಲ್ ಆಗಿಬಿಟ್ರೆ ನಮ್ಮ ಕೈಯೇ ಕಟ್ಟಾಗಿ ಬಂದುಬಿಡುತ್ತೆ, ಅಷ್ಟು ಪವರ್ ಇರುತ್ತೆ ಮೊಸಳೆಗೆ. ಸರಿ ಅಂದ್ಬಿಟ್ಟು ಪುನಃ ಬಂದು ಅಲ್ಲಿ ಏನೇನು ಮಾಡೋಕ್ಕಾಗಲ್ಲ, ಎರಡು ದಾರ ಹಾಕೈತೆ, ಒಳಗಡೆ ಇಳಿಬೇಕು. ಒಳಗಡೆ ಇಳಿಯೋಕ್ಕೆ ನಾನು ನೋಡ್ತಾ ಇದ್ದೀನಿ, ಒಂದು ಕಡ್ಡಿ ಹಾಕಿ ನೋಡಿದೆ, ಕಡ್ಡಿ ಒಂದು 10 ಅಡಿದು ಹೋಯ್ತಾನೇ ಇದೆ, ಯಾಕಂದರೆ ಫುಲ್ ಶಿಲ್ಟ್ ಇದೆ ಅಲ್ಲಿ. ನನಗೇನು ಒಂದು ಧೈರ್ಯ ಅಂದರೆ ಒಂದು ಅಡಕೆ ಮರ ಬಿದ್ದಿತ್ತು, ಅದರ ಕೆಳಗಡೆ ಇತ್ತು ಅಡಕೆ ಮರ, ಒಂದು 15-20 ಅಡಿ ಇರೋದ್ರಿಂದ ಎಲ್ಲೋ ತಡ್ಕೊಳ್ಳುತ್ತೆ ಅಂತ ಒಂದು ನನಗೆ ನಂಬಿಕೆ. ಆ ಒಂದು ಮರದಿಂದ ನನಗೆ ಧೈರ್ಯ ಆಗಿ ಆ ಮರದ ಮೇಲೆ ಇಳಿದೆ. ಅದು ನೋಡೋರು ಅದು ಒಳಗಡೆ ಹೋಗ್ತಾ ಇದೆ, ಮೊಸಳೆ ಮೇಲೆ ಬರ್ತಾ ಇದೆ. ನನಗೆ ಎಲ್ಲಿ ತನಕ ಇದಾಗಿರಲಿಲ್ಲ ಅಂದರೆ ಮೊಸಳೆ ಹಗ್ಗ ಆಗ್ತಾ ಇದ್ದೆ, ಯಾರೂ ಇಲ್ಲ ಅಲ್ಲಿ, ಯಾಕಂದರೆ ಯಾರು ಜನಗಳೇ ಕಾಣಿಸ್ತಾ ಇಲ್ಲ, ಅಂಥ ಜಾಗದಲ್ಲಿ ಕೂತಿದೆ. ಅಷ್ಟು ಜನ ಇದ್ದರೂ ಜನ ಕಾಣಿಸ್ತಾ ಇಲ್ಲ ನನಗೆ, ಮಧುವಣ್ಣ ಹಿಂದ್ಗಡೆ ನಿಂತಿದ್ದಾರೆ ನನ್ನ ಹಿಂದೆ. ನಾನು ಯಾವಾಗ ಮೊಸಳೆ ಹಿಂಗೆ ಹೋಯ್ತಾ ಇದ್ದೆ, ನಾನು ಹಿಂಗೆ ಬರ್ತಾ ಇದ್ದೀನಲ್ಲ, ನನಗೆ ಹೆದರಿಕೆ ಆಗೋಕ್ಕೆ ಶುರುವಾಯಿತು. ಕಚ್ಬಿಟ್ರೆ ಅಲ್ಲಿ ಏನೂ ಇಲ್ಲ. ಒಂದು ಸತಿ ಅವನು ಯಾರೋ ಆ ಕಡೆ ಹಿಡ್ದಿದ್ದವನು ಹಗ್ಗ ಲೂಸ್ ಮಾಡ್ದ, ಈ ಅಷ್ಟು ಕಾಮ್ ಆಗಿತ್ತು ಅದು, ಎರಡು ಸತಿ ಹಗ್ಗಕ್ಕೆ ಕಚ್ತು, ನನಗೆ ಗಾಬರಿ ಆಗೋಕ್ಕೆ ಶುರು ಆಯಿತು. ಬಟ್ ಏನು ಅಂದರೆ ನಾವು ದಿನ ಅದು ನೋಡ್ತಾ ಇರೋದ್ರಿಂದ ನಮಗೆ ಆಯಿತು ನೀನು ಹಂಗೆ ಇರು ಅಂದ್ಬಿಟ್ಟು ಸ್ವಲ್ಪ ಹಿಂದೆ ಹೋಗಿ ಪುನಃ ಬಂದೆ ಮೇಲೆ, ಮೊಸಳೆ ಮೇಲೆ ಕೂತ್ಕೊಂಡು ಅದಕ್ಕೆ ನಮಗೆ ಎಲ್ಲೆಲ್ಲಿ ಬೇಕು ಅಲ್ಲೆಲ್ಲ ಹಗ್ಗ ಹಾಕಿ ಮೇಲುಗಡೆ ಎತ್ಕೊಂಡ್ಬಂದ್ವಿ.
ಆ ಒಂದು ಫೋಟೋ ಮಾತ್ರ ನನಗೆ ಈಗಲೂ ಮರೆಯೋಕ್ಕಾಗಲ್ಲ. ಮಧು ಅಣ್ಣ ಎಲ್ಲಿಂದ ತೆಗೆದ್ರು ಅಂತ ಗೊತ್ತಿಲ್ಲ, ಆ ಮಧು ಬೇರೆ ಈ ಮಧು ಬೇರೆ. ಇವರು ನಮ್ಮ ಫ್ರೆಂಡ್ ಮಧುಸೂದನ್ ಅಂತ, ಎಸ್ ಆರ್ ಮಧುಸೂದನ್ ಅಂತ, ಅವರು ಮೀಡಿಯಾ ಫೋಟೋಗ್ರಾಫರೇ. ಅವ್ರು ಏನು ಮಾಡಿದ್ರು, ಎರಡು ಫೋಟೋ ತೆಗೆದಿದ್ರು. ನನಗೆ ನಿಜವಾಗ್ಲೂ ಹಂಗೆ ನಡೀತಾ ಕೆಲಸ ಅಂತ ಗೊತ್ತಿಲ್ಲ, ಯಾಕಂದರೆ ನಮ್ಗೆ ಯಾವುದ್ರ ಮೇಲೂ ನಮಗೆ ಒಂದು ಇದಿಲ್ಲ, ಫೋಕಸ್ ಎಲ್ಲ ಇರೋದು ಮೊಸಳೆ ಮೇಲೆ. ನಾನು ಹಗ್ಗ ಹಾಕ್ತಾ ಇರೋದು, ಎತ್ತುತ್ತಾ ಇರೋದು, ಮಾಡ್ತಾ ಇರೋದು, ಮೊಸಳೆ ಬಾಯಿ ಬಿಟ್ಟಿರೋದು ಎಲ್ಲ ಫೋಟೋಸ್ ಮಧುವಣ್ಣ ತೆಗೆದಿದ್ರು. ಆ ಫೋಟೋ ನನಗೆ ಈಗಲೂ ಮರೆಯೋಕ್ಕಾಗಲ್ಲ. ಅಲ್ಲಿಂದ ಮೇಲೆ ಬಂತು, ಮೇಲೆ ಬಂದ ತಕ್ಷಣ ಎಲ್ಲರೂ ಎತ್ಕೊಬಂದು ಬಾಯಿಗೆ ದಾರ ಕಟ್ಟಬೇಕು, ಬಾಯಿಗೆಲ್ಲ ದಾರ ಕಟ್ಟಿ ಕಾಲೆತ್ತಿ ಮೇಲಿಡೋಣ ಅಂತ ಹೋದೆ. ಕಾಲೆತ್ತಿ ಮೇಲಿಡಬೇಕಾದ್ರೆ ಒಂದ್ರಲ್ಲಿ ಕಷ್ಟ ಇದೆ, ಇಲ್ಲೆಲ್ಲ ಸ್ಕ್ರ್ಯಾಚ್ ಆಗಿತ್ತು. ಇನ್ನೊಂದು ಕಾಲು ಏನಿದು ಇಷ್ಟೊಂದು ಸ್ಮೂತ್ ಆಗೈತಲ್ಲ ಅಂದ್ಬಿಟ್ಟು ಸ್ವಲ್ಪ ಬಗ್ ನೋಡೋರು, ಒಂದು ಕಾಲಿಲ್ಲ, ಮೂರು ಕಾಲು ಮೊಸಳೆ. ಸರಿ ಆಯಿತು, ಇದೇನಿದು ಮೂರು ಕಾಲು ಮೊಸಳೆ ಅಂದ್ಬಿಟ್ಟು ಸ್ವಲ್ಪ ಯೋಚನೆ ಮಾಡೋಕ್ಕೆ ಶುರು ಮಾಡಿದೆ. ಅದು ನನಗೆ ಇದರಲ್ಲಿ ಹಾವಿಡಿಯೋಕ್ಕೆ ಹೋಗಿದೆ, ಯಾವುದು ನಮ್ಮ ಸಿವೇಜ್ ಫಾರ್ಮಲ್ಲಿ ಎಮ್ ಸಿ ಸಿ ಕ್ವಾರ್ಟರ್ಸ್ ಇದೆ, ಅಲ್ಲಿ ಹಾವಿಡಿಯೋಕ್ಕೆ ಹೋಗಿದ್ದೆ. ಹಾವಿಡ್ದು ಆಯಿತು, ಇನ್ನೇನು ನಾನು ಹೊರಡಬೇಕು, ಸಾರ್ ಬನ್ನಿ ಇಲ್ಲಿ ಮೊಸಳೆ ಐತೆ ಅಂದರು. ಓಡೋದೆ ಅಂದರೆ ನಮಗೆ ಹೆಂಗೆ ಅಂದರೆ ಮೊಸಳೆ ಅಂದ ತಕ್ಷಣ ಒಂದು ಎಲ್ಲೋ ಒಂದು ಸ್ಪಾರ್ಕ್ ಬಂದ್ಬಿಡುತ್ತೆ. ಅಂದರೆ ನಾವು ಹಾವಿಡ್ದು ಹಿಡಿದು ಅಭ್ಯಾಸ ಆಗಿರುತ್ತೆ. ಅದೇನು ಅಂದರೆ ಮೊಸಳೆ ಹಿಡಿದ್ರೆ ಅದೊಂಥರ ನಮ್ಗೆ ಖುಷಿ, ಅಂದರೆ ಖುಷಿ ಅಂದರೆ ಯಾವ ಥರ ಅಂದರೆ ಅದು ಹೇಳೋಕ್ಕಾಗಲ್ಲ, ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ, ಅಷ್ಟು ಖುಷಿ ಇರುತ್ತೆ. ಅಯ್ಯೋ ಮೊಸಳೆನ ಅಂತ ಅಲ್ಲಿಂದ ಸ್ಪೀಡಾಗಿ ಹೋದೆ. ಅಷ್ಟರಲ್ಲಿ ಏನಾಗಿತ್ತು, ಆ ಹಿಟಾಚಿ ಆ ಗಲೀಜು ಒಳಗಡೆ ಇದಾಕಿ ಮೇಲೆಳಿಬೇಕಾದ್ರೆ ಒಂದು ಕಾಲು ಕಟ್ಟಾಗೋಗಿತ್ತು, ಆ ಕಾಲು ಮೇಲೆ ಇತ್ತು. ಆ ಕಾಲೆಲ್ಲ ನೋಡಿದೆ, ಅಲ್ಲಿ ಸಿಗಲ್ಲ ಅಂತ ಗೊತ್ತಾಯಿತು. ಯಾಕಂದರೆ ಅದು 2 ಎಕರೆ ಕೆರೆ, ಅದು 25 ಅಡಿ ಇದೆ, ಏನು ಮಾಡಿದ್ರು ಹಿಡಿಯೋಕ್ಕಾಗಲ್ಲ ಅಂತ ಗೊತ್ತಾಯಿತು. ಅಲ್ಲಿಂದ ನಾನು ಬಂದೆ, ಅದಕ್ಕೆ ಇದಕ್ಕೆ ಲಿಂಕ್ ಆಯಿತು. ಅದಾದಮೇಲೂ ಇನ್ನೊಂದು ಸರಿ ಫೋಟೋ ತೆಗೆದಿದ್ರು ನಮ್ಮ ಫ್ರೆಂಡ್ ಒಬ್ಬರು, ಚಂದ್ರು ಅಂತ, ಚಂದ್ರು ಅಣ್ಣ ಫೋಟೋ ತೆಗೆದು ಅವ್ರಿಗೂ ಕಳಿಸಿದ್ರು. ಆವಾಗ ಗೊತ್ತಾಯಿತು ಮೋಸ್ಟ್ಲಿ ಅಲ್ಲೇ ಇದೆ ಅಂತ ಕನ್ಫರ್ಮ್ ಆಗಿತ್ತು. ಬಟ್ ಯಾವಾಗ ಮೈಸೂರಲ್ಲಿ ತುಂಬ ಜೋರು ಮಳೆ ಆಯಿತಲ್ಲ, ಆವಾಗ ರಿಟರ್ನ್ ಆಗಿ ಈ ಮೋರಿಗೆ ಬಂದು ಅದು ಸೇರಿಕೊಂಡಿತ್ತು. ಆವಾಗ ನಂಗೆ ಲಿಂಕ್ ಆಯಿತು, ಅದೇ ಮೊಸಳೆ ಇಲ್ಲಿ ಬಂದಿದೆ ಅಂತ. ಮೈಸೂರಲ್ಲಿ ತುಂಬ ಜೋರು ಮಳೆ ಆಗಿತ್ತು, ಆವಾಗ ಏನಾಗಿದೆ ವಾಟರ್ ಫ್ಲೋ ಅಲ್ಲಿ ಅದು ರಿವರ್ಸ್ ಆಗಿ ಈ ಮೋರಿಗೆ ಬಂದು ಸೇರ್ಕೊಂಡಿರ್ಬೋದು ಅಂತ ಅನ್ನಿಸ್ತು. ಅಂದರೆ ಯಾವುದೇ ಒಂದು ಕೆಲಸ ಮಾಡ್ತಿದ್ದೀವಿ ಅಂದರೆ ಅದ್ರ ಬಗ್ಗೆ ತಿಳ್ಕೊಳ್ಳದೆ ಕೆಲಸ ಮಾಡೋಕ್ಕಾಗಲ್ಲ. ನಾನು ಫಸ್ಟಿಂದ ಅಂದರೆ ಏನು ನಾನು ಹೋಗಿ ಶುರು ಮಾಡಿದ್ನಲ್ಲ, ಆವಾಗ ನಮ್ಗೆ ಯಾವ್ಯಾವ ಮೊಸಳೆಗಳು ನಮ್ಮ ಇಂಡಿಯಾದಲ್ಲಿ ಸಿಗುತ್ತೆ, ನಮ್ಗೆ ಇಲ್ಲಿ ಮೈಸೂರು ಭಾಗದಲ್ಲಿ ಯಾವ್ದಾವ್ದು ಸಿಗುತ್ತೆ, ಇದು ನನ್ನ 4ನೇ ಮೊಸಳೆ ರೆಸ್ಕ್ಯೂ ಮಾಡಿರೋದು. ಆದ್ದರಿಂದ ನಮಗೆ ಇಲ್ಲಿ 3 ಜಾತಿ ಮೊಸಳೆಗಳು ಸಿಗುತ್ತೆ, ಒಂದು ಸಾಲ್ಟ್ ವಾಟರ್ ಕ್ರೊಕೊಡೈಲು, ಇನ್ನೊಂದು ಗಾರಿಯಲ್ಲು, ಇನ್ನೊಂದು ಮಗರ್. ಇದು ನಮಗೇನು ಸಿಕ್ಕಿದೆಯಲ್ಲ ಇದು. ಅಂದರೆ ಸಾಲ್ಟ್ ವಾಟರ್ ಕ್ರೊಕೊಡೈಲ್ಗಳು ತುಂಬ ಉದ್ದ ಬೆಳೆಯುತ್ತೆ, ಅದಕ್ಕೆ ಹೋಲಿಸ್ಕೊಂಡ್ರೆ ಇದು ತುಂಬ, ಅಂದರೆ ಇದು ತುಂಬ ಉದ್ದ ಬೆಳೆಯುತ್ತೆ, 14-15 ಅಡಿ ತನಕ ಬರುತ್ತೆ, ಅದು 20-25 ಅಡಿ ತನಕ ಬೆಳೆಯುತ್ತೆ. ನಮಗೆ ಅದು ಇಲ್ಲಿಲ್ಲ ಅಂತ ಗೊತ್ತಾಯಿತು, ಇಲ್ಲಿರೋದು ಮಗರ್ ಅಂತ ಗೊತ್ತಾಯಿತು. ಏನು ಮಾಡಬೇಕು, ಹೆಂಗೆ ಹಿಡಿಬೇಕು ಅಂತ ಸ್ವಲ್ಪ ಎಲ್ಲ ರಿಸರ್ಚ್ ಮಾಡಿ ಅದನ್ನು ಅದಕ್ಕೆ ಅಂದರೆ ರಿಸರ್ಚೇ ಅದಕ್ಕೆ ತುಂಬ ರೆಸ್ಕ್ಯೂಗೆ ಸಾಥ್ ಕೊಟ್ಟಿದ್ದು ಅಂತಲೇ ಹೇಳ್ಬೋದು. ಯಾಕಂದರೆ ನಾನು ಆವಾಗ ಅದನ್ನು ಬಾಸ್ಕಿಂಗ್ ಪ್ಲೇಸ್ನ ಕಂಡುಹಿಡಿದೇ ಹೋಗಿದರೆ ಅದು ತುಂಬ ಕಷ್ಟ ಆಗ್ತಾಯಿತ್ತು, ಜನಗಳು ಬೈತಾಯಿದ್ರು. ಯಾಕಂದರೆ 2 ಹಿಟಾಚಿ ಜೆ ಸಿ ಬಿ ಎಲ್ಲ ಬಂದು ಅಷ್ಟು ಜನ ಇದ್ದಾರೆ, ಅಷ್ಟು ಜನದ ಕೆಲಸ ವೇಸ್ಟು ಅಂತ ಎಲ್ಲ ಬೈತಾಯಿದ್ರು. ಬೈದೇ ಬೈತಾರೆ, ಯಾಕಂದರೆ ನಾವು ಮಾಡೋ ಕೆಲಸ ಅವ್ರಿಗೆ ಗೊತ್ತಿಲ್ಲ, ಅದು ಮೊಸಳೆ ವೈಲ್ಡಿಂದ ಬಂದಿದೆ ಅಂತ ಗೊತ್ತಿಲ್ಲ. ಈಗ ಯಾವ್ದಾದ್ರು ಏನಾದರೂ ಹಿಡಿಯೋಕ್ಕೆ ಹೋಗ್ತೀವಿ ಅಂದರೆ ನಾವೇನೋ ದೇವರು ಹಿಂಗೆ ಅಂದ ತಕ್ಷಣ ಬಂದ್ಬಿಡುತ್ತೆ ಅಂದ್ಕೊಬಿಡ್ತಾರೆ. ಆ ಥರದಲ್ಲಿ ಅದು ತುಂಬ ಒಂದು ರೋಚಕವಾಗೇ ಹಿಡ್ದಿದ್ದು ಅಂತಲೇ ಹೇಳ್ಬೋದು ಈ ಮೊಸಳೆನ. ಅಂದರೆ ಕೆಳಗೆ ಏನು ಮೊಸಳೆ ಹಿಡಿದಿದ್ವಿ ಅದ್ರ ಪಕ್ಕ ಅಂದರೆ ತುಂಬ ಸ್ಟೀಪ್ ಇತ್ತು ಅದು, ಅಲ್ಲಿಂದ ಮೇಲೆ ಎತ್ಕೊಬಂದು ಮೇಲೆ ಅಂದರೆ ನಾನು ಹೆಗ್ಲ ಮೇಲೆ ಇಟ್ಕೊಂಡಿದ್ದೆ ಅದನ್ನು, ಹೆಗ್ಲ ಮೇಲೆ ಎತ್ಕೊಂಡು ಇನ್ನೇನು ಕೆಳಗಡೆ ಇಳಿಸ್ಬೇಕು, ಬಾಯಿ ಹಗ್ಗ ಓಪನ್ ಆಗಿ ಬಾಯಿ ಓಪನ್ ಆಗೋಯಿತು. ಆಮೇಲೆ ಪುನಃ ಅದನ್ನು ಕ್ಲೋಸ್ ಮಾಡಿ ಪುನಃ ಕಟ್ಟು, ಅದನ್ನು ಮೇಲ್ ಫೀಮೇಲ ಚೆಕ್ ಮಾಡಬೇಕು, ಅದು ಫೀಮೇಲ್ ಕ್ರೊಕೊಡೈಲ್ ಆಗಿತ್ತು. ಅಲ್ಲಿಂದ ಪುನಃ ಅರಣ್ಯ ಹಬ್ಬ ಒಂದು ಗಾಡಿ ಬಂತು, ಅದನ್ನು ತಗೋಗಿ ಕಬಿನಿ ಬ್ಯಾಕ್ ವಾಟರ್ಗೆ ರಿಲೀಸ್ ಮಾಡಿದ್ವಿ. ಅಂದರೆ ಅವತ್ತು ನೈಟೇ ರಿಲೀಸ್ ಮಾಡಿದ್ವಿ. ನಾನು ಸ್ಟೀವ್ ಅರ್ವಿಂದು ವೀಡಿಯೋಸ್ನ ತುಂಬ ನೋಡ್ತಾ ಇದ್ದೆ. ಅವರು ಒಂದು ವೀಡಿಯೋದಲ್ಲಿ ಹೇಳ್ತಾರೆ, ಅಂದರೆ ಯಾವುದೇ ಒಂದು ಪ್ರಾಣಿಯಾಗಲಿ ಅದು ದೊಡ್ಡದಾಗಿದ್ದಷ್ಟು ಅದಕ್ಕೆ ಹೆದರಿಕೆ ಜಾಸ್ತಿ. ಏನಾಗುತ್ತೆ ಅಂದರೆ ಯಾವುದೇ ಒಂದು ಮೊಸಳೆಗಳನ್ನ ರೀಲೊಕೇಟ್ ಮಾಡಬೇಕಾದ್ರೆ ತುಂಬ ಪೇಷನ್ಸಿಂದ ಮಾಡಬೇಕು, ಅದಕ್ಕೂ ತೊಂದರೆ ಆಗಬಾರ್ದು, ನಮಗೂ ತೊಂದರೆ ಆಗಬಾರ್ದು. ಏನಾಗುತ್ತೆ, ಅವರು ಒಂದು ಮೊಸಳೆ ಹಿಡಿದಿರ್ತಾರೆ,
ದೊಡ್ಡ ತುಂಬ ದೊಡ್ಡದು, ಅದನ್ನು ರೀಲೊಕೇಟ್ ಮಾಡಬೇಕು ಅಂತ ಜನ ಹೇಳಿರ್ತಾರೆ. ಬಟ್ ಏನಾಗುತ್ತೆ ಅಂದರೆ ಅದು ಆ ಸೈಜ್ ನೋಡಿ ಇವ್ರು ಹೇಳ್ತಾರೆ ಇಲ್ಲ ಇದೇನಾದರೂ ನಾವು ರೀಲೊಕೇಟ್ ಮಾಡೋಕ್ಕೆ ಹೋದರೆ ಅದನ್ನು ಅಂದರೆ ಅದು ತುಂಬ ತೇವಾಂಶ ಇರಲೇಬೇಕು, ನೀರು ಹಾಕ್ತಾ ಆಗ್ತಾನೆ ಮಾಡಬೇಕು, ಇದು ಹೋಗೋ ತನಕ ಸೊತ್ತೋಗುತ್ತೆ ಅಂತ ಅಲ್ಲೇ ರಿಲೀಸ್ ಮಾಡಿರ್ತಾರೆ ಅವರು. ಅಂದರೆ ಎಲ್ಲಿ ಹಿಡ್ದಿರ್ತಾರೆ ಅರೆ ರಿಲೀಸ್ ಮಾಡಿರ್ತಾರೆ, ಬಟ್ ಜನಗಳಿಗೆ ಅದನ್ನು ಸಿಕ್ಕಿಲ್ಲ ಅಂತಲೇ ಹೇಳ್ತಾರೆ. ಕೆಲವೊಂದು ಸತಿ ಹಂಗೆ ಮಾಡಬೇಕಾಗುತ್ತೆ ನಾವು. ಅದರಿಂದ ಯಾವತ್ತು ರೆಸ್ಕ್ಯೂ ಮಾಡ್ತೀವಲ್ಲ ಆ ತಕ್ಷಣಕ್ಕೆ ರಿಲೀಸ್ ಮಾಡಿದ್ರೆ ಅದಕ್ಕೂ ಒಂದು ಅಂದರೆ ಆ ಟೆನ್ಷನ್ ಇರುತ್ತಲ್ಲ ಆ ಟೆನ್ಷನ್ ಕಮ್ಮಿ ಆಗುತ್ತೆ.